ನಮಸ್ಕಾರ ವೀಕ್ಷಕರೇ, ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ. ನಾವು ಮತ್ತು ರಾಘವೇಂದ್ರ ಅವರು ಇವತ್ತು ಮಾನ್ಸೂನ್ ರಾಗ ನೋಡ್ಕೊಂಡು ಬಂದ್ವಿ. ಅಂದರೆ ಇದು ಮಾನ್ಸೂನಲ್ಲೇ ರಿಲೀಸ್ ಆಗಬೇಕಾಯಿತು, ಸ್ವಲ್ಪ ತಡವಾಗಿ ಅಂದರೆ ಮಳೆ ನಿಂತ ಮೇಲೆ ರಿಲೀಸ್ ಆಗಿದೆ. ಆದರೆ ಮಳೆ ನಿಂತರೂ ಥಿಯೇಟ್ರ್ ಒಳಗಡೆ ಮಳೆ ಅನುಭವ ತುಂಬ ಚೆನ್ನಾಗಿತ್ತು. ನಿಮ್ಮ ಅಭಿಪ್ರಾಯ ಏನು ಮಾನ್ಸೂನ್ ರಾಗ? ಮಾನ್ಸೂನ್ ರಾಗ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟ್ರು ರವೀಂದ್ರನಾಥ್ ತುಂಬ ಒಳ್ಳೆ ಒಂದು ಕೊಟ್ಟಿದ್ದಾರೆ. ಹೊಸತನ ಇತ್ತು ಅಂತ ಅನಿಸುತ್ತೆ. ಯಾಕಂದರೆ ನಾವು ಡಾಲಿ ಅಂತ ಅಂದರೆ ಒಂದು ಇದು ಆ್ಯಕ್ಷನ್ ಮೂವಿ ಅಂತ ಅಂದ್ಕೊಂಡಿದ್ದೆ, ಅಂದರೆ ತುಂಬ ಜನ ಅಂದ್ಕೊಂಡಿರ್ತಾರೆ. ಆದರೆ ಇವಾಗ ಇತ್ತೀಚೆಗೆ ಬಂದಂಥ ಸಲಗ ಆಗಲಿ ಅಥವಾ ಬೈರಾಗಿ ಆಗಲಿ, ಆಮೇಲೆ ಅದಕ್ಕಿಂತ ಮುಂಚೆ ಬಂದಿರೋ ಆ್ಯಕ್ಷನ್ ಫಿಲಮ್ಸ್ಗೆ ಹೋಲಿಸಿದ್ರೆ ಡಾಲಿ ಇದು ಹೊಸ ರೂಪದಲ್ಲಿ ಇಲ್ಲಿ ಇದ್ದಾರೆ. ಇಲ್ಲ ಇಲ್ಲ, ಇದು ಡೈರೆಕ್ಟ್ರು ತುಂಬ ಎಫರ್ಟ್ ಹಾಕಿದ್ದಾರೆ. ಇದೊಂಥರ ಹೊಸ ಥರ ಮೂವಿ ಮಾಡಬೇಕು ಅಂತಲೇ ಡೈರೆಕ್ಟ್ರು ಎಫರ್ಟ್ ಹಾಕ್ಕೊಂಡು ಮಾಡಿರೋದು ಮೂವಿ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ನೀವು ಬೈರಾಗಿ ಮತ್ತು ಸಲಗಕ್ಕೆ ಹೋಲಿಕೆ ಮಾಡೋಕ್ಕೆ ಆಗಲ್ಲ, ಅವೆಲ್ಲ ಕಂಪ್ಲೀಟ್ ಆ್ಯಕ್ಷನ್ ಮೂವಿಗಳೇ. ಆದರೆ ಇದು ಕಂಪ್ಲೀಟ್ ಆ್ಯಕ್ಷನ್ ಮೂವಿ ಅಲ್ಲ, ಇದೊಂಥರ ಲವ್ ಆ್ಯಂಡ್ ಸಮ್ ಸೆಂಟಿಮೆಂಟ್ಸ್ ಎಲ್ಲದೂ ಇದೆ ಇದರಲ್ಲಿ. ನೋಡಿ, ಇದು ಈ ಒಂದು ಮಾನ್ಸೂನ್ ರಾಗ ಪಿಕ್ಚರ್ನಲ್ಲಿ ನಾಲ್ಕು ಥರದ ಲವ್ ಸ್ಟೋರಿಗಳಿದೆ. ಅದು ಚಿಕ್ಕ ಸ್ಕೂಲ್ ಹುಡುಗನಿಂದ ಹಿಡಿದು 40-45 ವಯೋಮಾನದ ಮಧ್ಯ ವಯಸ್ಸಿನ ವ್ಯಕ್ತಿಯವರೆಗಿಂದು ಪ್ರೇಮ ಕತೆ. ಆದರೆ ಅದು ಯಾವುದು ಕೂಡ ಫಸ್ಟಿಂದ ಕೊನೆವರೆಗೂ ಅದು ಒಂದಕ್ಕೊಂದಕ್ಕೆ ಲಿಂಕ್ ಆಗೋದಿಲ್ಲ. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನಲ್ಲಿ ಅದು ಲಿಂಕ್ ಆಗೋದು. ಇದೊಂದು ಸಿನಿಮಾದಲ್ಲಿ ಅಂದರೆ ಮ್ಯೂಸಿಕ್ ಭಾಳ ಪ್ರಮುಖ ಪಾತ್ರ ವಹಿಸಿದೆ ಅಂತ ಮುಂಚೆಯಿಂದ ಎಲ್ಲರಿಗೂ ಗೊತ್ತಿದೆ. ಯಾಕೆಂದರೆ ಹಾಡುಗಳು ರಿಲೀಸ್ ಆದಾಗ, ಆಮೇಲೆ ಟ್ರೈಲರ್ ರಿಲೀಸ್ ಆದಾಗಲೂ ಇವರ ಒಂದು ಎಲ್ಲ ಹಾಡುಗಳು ಹಿಟ್ ಆಗಿದ್ದು ಗೊತ್ತಿದೆ. ಹಾಗೆ ಈ ಇದು ಬಿಟ್ಟು ಅಂದರೆ ಸಂಗೀತವನ್ನು ಹೊರತುಪಡಿಸಿ ನನಗೆ ಇಷ್ಟ ಆಗಿದ್ದು ಅಂತಂದರೆ ಈ ಡೈಲಾಗ್ಸ್. ನಿಮಗೇನಿಸ್ತದೆ ಈ ಡೈಲಾಗ್ಸ್ಗಳ ಬಗ್ಗೆ ಈ ಸಿನಿಮಾದಲ್ಲಿ? ಹೌದು, ತುಂಬ ಸಂಭಾಷಣೆ ಅನ್ನುವಂಥದ್ದು ತುಂಬಾ ಹೈಲೈಟ್ ಇದು ಪಿಕ್ಚರ್ನಲ್ಲಿ. ಗುರು ಕಶ್ಯಪ್ ಅವರು ಡೈಲಾಗು ಬರೆದಿರೋದು ಇದು ಫಿಲಮಿಗೆ. ಅವರು ಅನ್ಫಾರ್ಚುನೇಟ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರವಾಗಿರೋದು ಮಾತ್ರ ತುಂಬ ದುಃಖದ ಸಂಗತಿ. ಫಿಲಮ್ ರಿಲೀಸ್ ಆಗುವಾಗಲೇ ಅವರಿರಲಿಲ್ಲ. ಹೌದು, ಅಂದರೆ ಡೈಲಾಗ್ ತುಂಬ ಕ್ಯಾಚಿ ಆಗಿ, ಅಂದರೆ ಕೆಲವೊಂದಷ್ಟು ಡೈಲಾಗ್ ತುಂಬ ಕ್ಯಾಚಿ ಆಗಿತ್ತು. ಪಂಚಿನ ಡೈಲಾಗು ಮತ್ತು ತುಂಬ ಡೈಲಾಗ್ನಲ್ಲಿ ಒಂಥರ ಮ್ಯಾಜಿಕ್ ಇದೆ, ಮ್ಯಾಜಿಕ್ ಇರುವ ಡೈಲಾಗ್ ಸುಮ್ಮನೆ ಇದಂತಲ್ಲ. ಮತ್ತು ಇರುವಂಥ ಒಂದು ಒಳ್ಳೆ ಪ್ರತಿಭಾವಂತ ಸಂಭಾಷಣೆಕಾರ ಆಗ್ತಿದ್ರು ಅವರು. ಇನ್ನೂ ಬದುಕಿದ್ರೆ ಇನ್ನೂ ಹೆಚ್ಚಿನ ಸಿನಿಮಾದಲ್ಲಿ ಮಾಡಬೇಕು. ಛಾಯಾಗ್ರಹಣ ಬಗ್ಗೆ ನಿಜಕ್ಕೂ ಮೆನ್ಷನ್ ಮಾಡಬೇಕಿದೆ. ಹೌದು, ಛಾಯಾಗ್ರಹಣ ಆಲ್ಮೋಸ್ಟ್ ಎಲ್ಲ ಮಳೆನಲ್ಲೇ ಮಾಡಿರೋದು. ಫಿಲಮ್ ಮಳೆನಲ್ಲಿ, ನ್ಯಾಚುರಲ್ ಮಳೆನಲ್ಲಿ ಶೂಟ್ ಆಗಿರುವಂತ. ಆಮೇಲೆ ಈ ಕಡೆ ಮಂಡ್ಕಡ ಗೋಕರ್ಣ ಕಡೆಯಲ್ಲಿ ಮಳೆ ಜಾಸ್ತಿ ಬೀಳುತ್ತೆ. ಹೌದೌದು, ಇದು ಅಂದರೆ ನಮಗೆ ಅನುಭವ ಆಗುತ್ತೆ ಫಿಲಮ್ ನೋಡಿದಾಗ. ಹೌದು, ನಿಜವಾಗಿ ಮಳೆ ಮಳೆಯಲ್ಲೇ ತೆಗೆದಿದ್ದು, ಅದು ಯಾವ ಥರ ನ್ಯಾಚುರಾಲಿಟಿ ಬಂದಿದೆ ಅದು ತುಂಬ ಚೆನ್ನಾಗಿ, ಕ್ಯಾಮರಾ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ರಾಘವೇಂದ್ರ ಅವರೇ, ನನಗೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದೆ ಅಂದರೆ ಆರ್ಟ್ ಡೈರೆಕ್ಷನ್ ಇದೆಯಲ್ಲ ಅದು, ಅಂದರೆ ಒಂದು ಡೈರೆಕ್ಟರ್ ಕೂಡ ಅಷ್ಟೇ, ಒಂದು ಚಿಕ್ಕ ಚಿಕ್ಕ ವಿಷಯಗಳನ್ನ ಅಂದರೆ ಈ ಸೆವೆಂಟೀಸ್ ಇದು ಬರುತ್ತೆ ಸನ್ವೇಶಗಳೆಲ್ಲ, ಅವಾಗ ಚಿಕ್ಕ ಚಿಕ್ಕ ವಿಷಯಗಳು. ಯಾಕಂದರೆ ಅಲ್ಲಿ ಪೋಸ್ಟರ್ಸ್ ಆಗಿರ್ಬೋದು, ಈ ಹಳೆ ಫಿಲಮ್ಸ್ ಪೋಸ್ಟರ್ ಹಾಕಿರೋದು, ಆಮೇಲೆ ಈ ಒಂದು ಚಿತ್ರಗೀತೆದ ಬುಕ್ಕು ಆ ಚಿಕ್ಕ ಹುಡುಗ ತಂದು ಕೊಡ್ತಾನಲ್ಲ. ಹೌದು, ಅವಾಗ ಮುಂಚೆಲ್ಲ ಬರ್ತಾ ಇತ್ತು ಆ ಥರ, ಒಂದೊಂದು ಫಿಲಮ್ಗೆ ಒಂದೊಂದು ಚಿತ್ರಗೀತೆ ಬುಕ್ ಬರ್ತಾ ಇತ್ತು, ಅಂದರೆ ಥಿಯೇಟ್ರಲ್ಲೆಲ್ಲ ಕೊಡ್ತಾ ಇದ್ರು ಎಲ್ಲ ಇತ್ತು. ಅದೆಲ್ಲ ತುಂಬ ಅಬ್ಸರ್ವ್ ಮಾಡಿ ಅದನ್ನ ಇದು ಮಾಡಿದ್ದಾರೆ ಅವರು, ಅದೆಲ್ಲ ಇಷ್ಟ ಆಯಿತು. ಅಂದರೆ ಈ ಸೈಕಲ್ಗಳು ಅಷ್ಟೇ, ಹಳೆ ಸೈಕಲ್ಗಳು, ಆಮೇಲೆ ಮಳೆ ಬಂದಾಗ ಈ ಛತ್ರಿ ಇದೆಯಲ್ಲ ಇದರದ್ದು, ಅಂದರೆ ಓಲೆಕೊಡೆ, ಹಾಂ ಓಲೆಕೊಡೆ ಅಂತಾರೆ ಅದು ಈ ಕಡೆ ಕರಾವಳಿ ಕಡೆ ಎಲ್ಲ, ಅವೆಲ್ಲ ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಅವರು ಡೈರೆಕ್ಟರ್ ಮತ್ತು ಆರ್ಟ್ ಡೈರೆಕ್ಟರ್ ತುಂಬ ಅಬ್ಸರ್ವ್ ಮಾಡಿ ಮಾಡಿದ್ದಾರೆ ಅದನ್ನ. ಹೌದು, ಈ ಬಗ್ಗೆ ಮತ್ತು ರಚಿತಾ ಬಗ್ಗೆ ಹೇಳಬೇಕು ಅಂದರೆ ಇನ್ನೂಷ್ಟು ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಬೋದಾಗಿತ್ತೇನೋ ಅಂತ ನನಗೂ ಅನಿಸ್ತಾ ಇದೆ. ಇಂಪಾರ್ಟೆನ್ಸ್ ಅಂದರೆ ನನಗೆ ಅನಿಸುತ್ತೆ ನಿರ್ದೇಶಕರು ಒಂದು ಸ್ಕ್ರಿಪ್ಟ್ ಏನಿದೆಯಲ್ಲ ಅದಕ್ಕೆ ಅವರು ಅದ್ರ ಪ್ರಕಾರ ಹೋಗಿದ್ದಾರೆ, ಏನು ಹೆಚ್ಚು ಪಾತ್ರನ ಬೆಳೆಸ್ಕೊಂಡು ಹೋಗಿಲ್ಲ ಅಂದರೆ ಎಲ್ಲರಿಗೂ ಇಂಪಾರ್ಟೆನ್ಸ್ ಕೊಟ್ಟು ಒಂದು ಮಾಡಿದ್ದಾರೆ. ಇದೊಂದು ಒಳ್ಳೆಯ ವಿಷಯ ಕೂಡ. ಹಾಗೆ ಒಂದಷ್ಟು ಜನ ಅಂದರೆ ತುಂಬ ನಿರೀಕ್ಷೆ ಇಟ್ಕೊಂಡು ಅಂದರೆ ರಚಿತಾರಾಮ್ ಮತ್ತು ಅಭಿಮಾನಿಗಳು, ರಚಿತಾ ಅಭಿಮಾನಿಗಳು, ಯಾಕಂದ್ರೆ ಅವರಿಬ್ಬರು ಫಸ್ಟ್ ಟೈಮ್ ಒಂದು ಸೈಡಲ್ಲಿ ನಿರಾಶೆ ಆಗಬಹುದೇನೋ ಅಂತ ಫಸ್ಟ್ ಟೈಮು ಇಬ್ಬರು ಆ್ಯಕ್ಟ್ ಮಾಡಿರ್ತಾರೆ ಅದರಿಂದ. ಹೌದು, ಅದು ಬಿಟ್ಟರೆ ತುಂಬ ಚೆನ್ನಾಗಿದೆ. ಹೌದು, ಮತ್ತು ಇನ್ನೊಂದು ಏನಂದರೆ ನನಗನ್ಸಿದ ಮಟ್ಟಿಗೆ ಈ ರಚಿತಾ ಅವರ ಪಾತ್ರನ ಇನ್ನಷ್ಟು ಸ್ವಲ್ಪ ಹೈಲೈಟ್ ಮಾಡ್ಬೋದಾಗಿತ್ತು. ಅಂದರೆ ಅಂಥ ಪಾತ್ರಕ್ಕೆ ಒಪ್ಪುವಂಥ ಒಂದು ವೇಷಭೂಷಣಗಳಾಗಲಿ ಅಥವಾ ಅದರ ಸೀನರೀಸು, ಅದರ ಬ್ಯಾಕ್ಗ್ರೌಂಡು, ಮನೆ ಅವೆಲ್ಲ ಇನ್ನಷ್ಟು ಚೆನ್ನಾಗಿ ತೋರಿಸ್ಬೋದಾಗಿತ್ತೇನೋ ಅಂತ ಅನ್ನಿಸ್ತು. ನಾನು ಆರಂಭದಲ್ಲಿ ಹೇಳಿದಂತೆ ಅದೇ ನೀವು ಹೇಳಿದ್ರಲ್ಲ, ನಾಲ್ಕು
ಬೇರೆ ಬೇರೆ ವಯಮಾನದ ಲವ್ ಸ್ಟೋರಿ ಇದೆ ಅಂತ. ಅದರಲ್ಲಿ ಮಕ್ಕಳಿದ್ರಲ್ಲಿ ತುಂಬ ಚೆನ್ನಾಗಿ ನಟಿಸಿದ್ದಾರೆ ಇಬ್ಬರು. ಹಾಗೆ ಇನ್ನೊಂದು ಜೋಡಿ ಅಂತಂದರೆ ಡಾಲಿ ಮತ್ತು ರಚಿತಾ ಅವ್ರದ್ದು. ಈ ಡಾಲಿ ಮತ್ತು ರಚಿತಾ ಅವ್ರದ್ದು ಆ್ಯಕ್ಚುಲಿ ನೋಡಿದಾಗ ನಮಗನ್ಸಿತ್ತು ಅವ್ರ ಕೆಮಿಸ್ಟ್ರಿ ಅದು ಇದೆಲ್ಲ ನೋಡಿದಾಗ ಅನಿಸಿತ್ತು ಅಂದರೆ ಪ್ರತಿ ಫ್ರೇಮಲ್ಲಿ ಅವ್ರು ಇರಬೇಕಿತ್ತು ಅಂತ ಅಂದ್ಬಿಟ್ಟು. ಆದ್ರೂ ಈ ಒಂದು ಸ್ಕ್ರಿಪ್ಟ್ಗೆ ಸಂದರ್ಭಕ್ಕೆ ತಕ್ಕಂತೆ ಅವ್ರನ್ನ ಅಷ್ಟಕ್ಕೆ ಬಳಸ್ಕೊಂಡಿದ್ದಾರೆ. ಅಂದರೆ ಜೋಡಿ ಅಂತಂದರೆ ಅಚ್ಯುತ್ ಕುಮಾರ್ ಮತ್ತು ಸುಹಾಸಿನಿ ಅವ್ರದ್ದು. ಇವ್ರದ್ದು ಒಂಥರ ಡಿಫ್ರೆಂಟ್ ಲವ್ ಸ್ಟೋರಿ, ಯಾಕಂದರೆ ಇದು ಅಂದರೆ ಮಧ್ಯ ವಯಸ್ಸಿನ ಲವ್ ಸ್ಟೋರಿ. ಆಮೇಲೆ ಅಂದರೆ ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ ಇದೊಂಥರ ಅಂದರೆ ವಿಭಿನ್ನವಾದ ಲವ್ ಸ್ಟೋರಿ ಅಂತ. ಹಾಗೆ ಅದು ಬಿಟ್ಟರೆ ಇನ್ನೊಂದು ಇದೆ, ಶಿವಕುಮಾರ್ ಅಂತ ಅವರು ತುಂಬ ಚೆನ್ನಾಗಿ ಲವಲವಿಕೆಯಿಂದ ಇದು ಮಾಡಿದ್ದಾರೆ, ಅಭಿನಯಿಸಿದ್ದಾರೆ. ಶಾ ಶಿವಕುಮಾರು ತುಂಬ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಹೀರೋಯಿನ್ ಅವರು. ಅವಳದ್ದು ತುಳು ಹಾಡು ಒಂದು ಹಾಡು ಕೂಡ ತುಂಬ ಚೆನ್ನಾಗಿ ಹಿಟ್ ಆಯ್ತು ಅದು. ಹೌದು, ಅವ್ರು ತುಳು ಫಿಲಮಲ್ಲೇ ಮಾಡಿ ಯಶಸ್ವಿಯಾಗಿ ಇವಾಗ ಕನ್ನಡ ಚಿತ್ರದಲ್ಲಿ ಮಿಂಚ್ತಾ ಇರೋ ಸ್ಥಿತಿ ಅವರು. ಹೌದು, ಈಗಾಗಲೇ ಬೈರಾಗಿ ಫಿಲಮಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗೆ ಒಳ್ಳೆ ಡ್ಯಾನ್ಸ್ ಕೂಡ ಮಾಡ್ತಾರೆ, ಅಂದರೆ ಚೆನ್ನಾಗಿ ಮಾಡಿದ್ದಾರೆ ಈ ಫಿಲಮಲ್ಲಿ. ರಾಘವೇಂದ್ರ ಅವರ ನನಗನ್ಸಿದ್ದು ಅಲ್ಲ, ಶಿವಕುಮಾರ್ ಅವರ ಒಂದು ರೋಲ್ ನೋಡಿದಾಗ ನಾನು ಅಂದ್ಕೊಂಡಿದ್ದು ಒಂದು ಟ್ರಯಾಂಗಲ್ ಇದು ಲವ್ ಸ್ಟೋರಿ ಇರ್ಬೋದು, ಅಂದರೆ ಡಾಲಿ ರಚಿತಾ ಮತ್ತು ಯಶಾ ಶಿವಕುಮಾರ್ ಮಧ್ಯೆ ಇರ್ಬೋದು. ಆದರೆ ಇಲ್ಲಿ ನೋಡಿದ್ರೆ ಇದು ನಮಗೆ ಬೇರೆಯೇ ಸ್ಟೋರಿ, ಅಂದರೆ ಇವ್ರದ್ದು ಒಂದು ಪಾತ್ರ ಬೇರೆಯೇ ಇದೆ. ಹೀಗೆ ಎಲ್ಲ ಒಂದು ಪಾತ್ರನ ಅಂದರೆ ಎಲ್ಲ ಬೇರೆ ಬೇರೆ ಲವ್ ಸ್ಟೋರಿನ ಕೊನೆಗೆ ಲಿಂಕ್ ಮಾಡ್ತಾರೆ. ಅದೇ ಒಂದು ನಿಜವಾಗಿ ಒಂದು ಒಳ್ಳೆ ಅಂಶ ಅಂತ ಇದರಲ್ಲಿ ಕೊನೆಗೆ. ಹೌದು, ಒಳ್ಳೆ ಕ್ಲೈಮ್ಯಾಕ್ಸ್ ಅದು. ಕ್ಲೈಮ್ಯಾಕ್ಸ್ ಒಳ್ಳೆ ಕ್ಲೈಮ್ಯಾಕ್ಸು, ಲಾಸ್ಟಿಗೆ ಒಳ್ಳೆ ನಾವು ಅಂದ್ಕೊಂಡೇ ಇರುವಂಥ ಒಂದು ಕ್ಲೈಮ್ಯಾಕ್ಸನ್ನು ಡೈರೆಕ್ಟ್ರು ಕೊಟ್ಟಿದ್ದಾರೆ. ಹೌದು, ಇಡೀ ಫಿಲಮ್ಮಿಗೆ ಅದು ಹೈಲೈಟ್ ಅದು. ಹೌದು, ಇಷ್ಟೆಲ್ಲ ಹೇಳಿದ್ಮೇಲೆ ನಾವು ಈ ಒಂದು ಅದ್ಭುತವಾದ ಮೂವಿ ನಾವು ಮಾಡಿರುವಂಥ ಪ್ರೊಡ್ಯೂಸರ್ ವಿಖ್ಯಾತ ಅವರ ಬಗ್ಗೆ ಹಾಗೂ ಅವರ ಟೀಮ್ ಬಗ್ಗೆ ನಾವು ಹೇಳಬೇಕು, ಯಾಕಂದರೆ ಇದು ತುಂಬ ಕಷ್ಟ ಇದು ಈ ಥರದ ಒಂದು ಮೂವಿ ಮಾಡೋದು ಅಂತ ಅಂದರೆ. ಹೌದು, ಮಳೆಯಲ್ಲೇ ಆಲ್ಮೋಸ್ಟ್ ಇದು ಚಿತ್ರೀಕರಣ ಆಗಿರೋದಂಥದ್ದು. ಅಂದರೆ ಮಳೆಗೆ ಕಾಯಿಲ್ಲ ತುಂಬ ವರ್ಷದಿಂದ ಹೆಚ್ಚು ಕಮ್ಮಿ ಒಂದು ಎರಡು ವರ್ಷ ಮೇಲೆ ಎಫರ್ಟ್ ಹಾಕಿದ್ದಾರೆ ಇದಕ್ಕೆ. ಹೌದು, ಪ್ರೊಡ್ಯೂಸರ್ ಆಗಲಿ ಅವರು ಕೂಡ ಅವರು ತುಂಬ ತಾಳ್ಮೆಯಿಂದ ಮಾಡಿರುವಂಥ ಪಿಕ್ಚರ್ ಇದು. ಹೌದು, ಹಿಂದೆ ಪುಷ್ಪಕ ವಿಮಾನ ಮಾಡಿದ್ರು ಮತ್ತು ಇನ್ಸ್ಪೆಕ್ಟರ್ ವಿಕ್ರಮ್ ಅಂತ ಮೂವಿಗಳನ್ನು ಕೊಟ್ಟಂಥ ಒಳ್ಳೆ ಪ್ರೊಡ್ಯೂಸರು ಇವತ್ತು ಮಾನ್ಸೂನ್ ರಾಗ ಮೂವಿನ ಕೊಡ್ತಿದ್ದಾರೆ. ಎಲ್ಲರೂ ಈ ಫಿಲಮ್ ನೋಡಿ ಅಂದರೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಅಂದರೆ ನೀವು ಅಂದರೆ ಒಂದು ಪ್ರೇಮ ಕಾವ್ಯ ನೋಡಬೇಕು ಅಂತ ಇಷ್ಟಪಟ್ಟಿದ್ದೆ, ಇದು ಒಂದು ನಿಜವಾಗಿ ಒಂದು ನಿಮಗೆ ನೋಡಲಿಕ್ಕೆ ಒಂದು ಒಳ್ಳೆಯ ಫಿಲಮ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಡೀ ಕನ್ನಡ ಇಂಡಸ್ಟ್ರಿನಲ್ಲಿ ಇತ್ತೀಚೆಗೆ ಬಂದಂಥ ಒಂದು ಒಳ್ಳೆ ಪ್ರೇಮ ಕವಿತೆ ಅಂತ ಹೇಳಬಹುದಾಗುತ್ತೆ, ಒಂದು ಒಳ್ಳೆ ಪ್ರೇಮ ಕಥೆ ಅಂತೇಳಿ ಈ ಸಿನಿಮಾನ ತಗೋಬೋದು. ಆಮೇಲೆ ಇನ್ನೊಂದು ವಿಷಯ, ಈ ಫಿಲಮ್ನ ನೀವು ಥಿಯೇಟ್ರಲ್ಲಿ ನೋಡಿದರೆ ಚೆನ್ನಾಗಿರುತ್ತೆ, ಯಾಕಂದರೆ ಆ ಮಳೆಯ ಒಂದು ಅನುಭವ ನಿಮಗೆ ಥಿಯೇಟ್ರಲ್ಲಿ ಮಾತ್ರ ಸಿಗುತ್ತೆ. ನೀವು ಪೈರಸಿ ಅಂತ ನೋಡಲೇಬೇಡಿ, ಹಾಗೆ ಒ ಟಿ ಟಿಗೋಸ್ಕರ ಕಾಯೋದು ಅಷ್ಟು ಇದಂದರೆ ನೋಡ್ಬೋದು ಒ ಟಿ ಟಿಯಲ್ಲಿ, ಬಟ್ ಅದಕ್ಕಿಂತ ಮುಂಚೆ ನೀವು ಸಿನಿಮಾದಲ್ಲಿ ಥಿಯೇಟ್ರಲ್ಲೇ ನೋಡಿದರೆ ನಿಮಗೊಂದು ಅದ್ಭುತ ಅನುಭವ ಬರುತ್ತೆ ಅಂತ ಹೇಳ್ಬೋದು. ಖಂಡಿತ, ಅದು ಥಿಯೇಟ್ರಲ್ಲಿ ನೋಡಿದ ಅನುಭವನೇ ಬೇರೆ ಇರುತ್ತೆ, ಯಾವುದೇ ಒ ಟಿ ಟಿನಲ್ಲಿ ಆ ಅನುಭವ ಸಿಗೋದಿಲ್ಲ ನಿಮಗೆ. ಒ ಟಿ ಟಿಗೋಸ್ಕರ ಕಾಯಬೇಡಿ, ಇವತ್ತೇ ಥಿಯೇಟ್ರಿಗೆ ಹೋಗ್ಬಿಟ್ಟು ಪಿಕ್ಚರ್ನ ನೋಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗೆ ನಮ್ಮ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಜನಗಳಿಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ. ನಮಸ್ಕಾರ, ಧನ್ಯವಾದ.